ನಾನು ಮಾವ ತೀರಿ ಹೋಗೋ ಮುಂಚೆ ನಾನು ಬೆಂಗಳೂರಿಗೆ ಬರೋದು ಅಂತೇಳಿ ಮಾಡಿದ್ದೆ. ಕಡೆಗೆ ನಾವು ಬೆಂಗಳೂರಲ್ಲಿ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ಗಳಿಗೆ ಪೈಪ್ ಲೈನ್ ಸಪ್ಲೈ ಮಾಡುವಂತ ಒಂದು ಯೂನಿಟ್ ಅನ್ನು ನಾನು ಅಣ್ಣನ ಸೇರಿಕೊಂಡು ಪಾರ್ಟ್ನರ್ಶಿಪ್ ಅಲ್ಲಿ 1981 ಸ್ಟಾರ್ಟ್ ಮಾಡಿದೆವು. ಅದರಲ್ಲಿ ನಮಗೆ ಸಕ್ಸಸ್ಸೇ ಇತ್ತು, ಆದ್ರೆ ದೊಡ್ಡ ಇನ್ಕಮ್ ಬರ್ತಾ ಇರ್ಲಿಲ್ಲ. ಒಬ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ KB ಅವರು ನಮಗೆ ಕರೆದ್ರು, ಟವರ್ ಲೈನ್ ಕನ್ಸ್ಟ್ರಕ್ಷನ್ ಕೆಲಸಕ್ಕೆ ಯಾಕೆ ಹೋಗಬಾರ್ದು, ನಿಮಗೆ ಒಂದು ಸ್ಕಿಲ್ಡ್ ವರ್ಕರ್ಸ್ ಫಿಟ್ ಮಾಡ್ಲಿಕ್ಕೆ ತಮಿಳ್ನಾಡಲ್ಲಿ ಸಿಗ್ತಾರೆ, ಅದರಂತ ತಕೊಂಡು ಬಂದು ಸ್ಟಾರ್ಟ್ ಮಾಡಿ ಅಂತ ಹೇಳಿ. ನಾನು, ನನ್ನ ದೊಡ್ಡಣ್ಣ ರಾಜಗೋಪಾಲ್ ಅಂತೇಳಿ, ಮತ್ತೆ ಪ್ರಭಾಕರ್ ಅಂತೇಳಿ ಇನ್ನೊಬ್ಬರು ಅಣ್ಣ, ದೊಡ್ಡಪ್ಪನ ಮಗ, ಹಾಗೆ ಈ ಮೂರು ಜನ ಸೇರಿಕೊಂಡು ಸ್ಟಾರ್ಟ್ ಮಾಡಿದ್ವಿ ಈ ಟವರ್ ಲೈನ್ ಕನ್ಸ್ಟ್ರಕ್ಷನ್. 220 KV, 110 KV, 66 KV ಲೈನ್ಗಳು. ಈ ಲೈನ್ ಕೆಲಸವನ್ನು ನಾವು ಸಾಧಾರಣ ಒಂದು 150-200 ಜನ ವರ್ಕರ್ಸ್ ಅನ್ನು ಇಟ್ಟುಕೊಂಡು ಈ ಟೆನ್ಷನ್ ಕೊಡ್ಲಿಕ್ಕೆಲ್ಲ ಟ್ರ್ಯಾಕ್ಟರ್ ಅಲ್ಲಿ ಕೊಡ್ತಾ ಇದ್ದೇವೆ, ವೈರ್ ಅನ್ನು ಎಳಿಬೇಕು ಅದಕ್ಕೆ ದಪ್ಪ ದಪ್ಪದ ವೈರ್. ನಾನು ತಮಿಳುನಾಡಲ್ಲಿ ಇದ್ದದ್ರಿಂದ ನನಗೆ ಆ ತಮಿಳರ ಒಟ್ಟಿಗೆ ಹೊಂದಾಣಿಕೆ ಬಹಳ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಒಂದು ಸ್ಟ್ರಿಕ್ಟ್ ಕೂಡ, ಒಳ್ಳೆಯ ರೆಸ್ಪಾನ್ಸ್, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಚೇರ್ಮನ್ ಕೂಡ ನಮ್ಮನ್ನು ಬಹಳ ಇದು ಮಾಡ್ತಾ ಇತ್ತು. ಆದ್ರೆ ಒಂದು ಬೇಸರ ಸಂಗತಿ ಏನು ಅಂತ ಹೇಳಿದ್ರೆ, ನಾನು ಅಂಬಿಕಾ ನಗರದಲ್ಲಿ ಈ ಕಾಳಿ ಪ್ರಾಜೆಕ್ಟಿನ ಕೆಲಸ, ಅಲ್ಲಿ ಈ ಟವರ್ ಲೈನ್ಗೆ ಪ್ರೊಟೆಕ್ಷನ್ ವಾಲ್ ಕಟ್ಟಬೇಕು, ಅದು ಸಿವಿಲ್ ವರ್ಕ್ ಮಾಡುವಾಗ ಈ ಕಾಂಟ್ರಾಕ್ಟರ್ಸು ಮತ್ತೆ ಇಂಜಿನಿಯರ್ಸು ಇವರೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಜಾಸ್ತಿ ಇತ್ತು. ಕುಡಿಯುವುದು, ವ್ಯಭಿಚಾರ ಮಾಡುವುದು, ಲಂಚ, ನನ್ನ ಎಥಿಕ್ಸ್ ಸಿಗೋದು ಒಪ್ಪಿಗೆ ಆಗಲಿಲ್ಲ. ಆದರೂ ನಾನು ಕಂಟಿನ್ಯೂ ಮಾಡಿದೆ, ಯಾಕೆಂದರೆ ನಾವು ಒಂದು ಕೆಲಸದಲ್ಲಿ ಇಳಿದಿದ್ದೇವೆ, ಅದರಿಂದ ಇನ್ನು ಮೇಲಿನ ಸ್ಥಳಕ್ಕೆ ಹೋಗಬೇಕು ಅಂತೇಳಿ. ಕಡೆಗೆ ನನ್ನ ಮಕ್ಕಳನ್ನು ನಾನು ಚಿತ್ರದುರ್ಗದಲ್ಲಿರುವಾಗ ಬೀದರಲ್ಲಿರುವಾಗ ಕರ್ಕೊಂಡು ಬಂದೆ ಜೊತೆಗೆ. ಆಗ ನಾನು ಬರುವಾಗ ರಾತ್ರಿ ಎಲ್ಲ ಆಗ್ತಿತ್ತು ಇವರಿಗೆ ಪಾರ್ಟಿ ಕೊಟ್ಟು ಬರುವಾಗ. ಆದರೆ ನಾನು ಅವರೊಟ್ಟಿಗೆ ಕೊಕ್ಕೋ ಕೊಲ್ಲ ಕುಡಿಯೋದು, ನೀರು ಕುಡ್ದ, ಅವ್ರು ಹೇಳಿದ್ದಕ್ಕೆಲ್ಲ ಎಸ್ ಹೇಳೋದು, ನೋ ಹೇಳೋದು ಮಾಡ್ತಾ ಇದ್ವಿ. ಆದರೆ ಒಂದು ಇನ್ಸ್ಟೆನ್ಸಲ್ಲಿ ಹೊಳಲ್ಕೆರೆಯಲ್ಲಿ ಮಲ್ಲಾಡಿ ಹಳ್ಳಿಗಳ ಸ್ವಾಮಿಗಳನ್ನು ಕರೆಸಿ ನಾವು ಹೈಟೆನ್ಷನ್ ಲೈನ್ ಅನ್ನು ಟವರಿನ ಉದ್ಘಾಟನೆಗೆ ಅವರನ್ನು ಕರೆದದ್ದು. ಆ ದಿವಸ ನನಗೆ ತುಂಬ ಬೇಜಾರಾಯಿತು. ಒಬ್ಬರು ಪರ್ಟಿಕ್ಯುಲರ್ ಆಫೀಸರ್ ಅವತ್ತು ನನ್ನನ್ನು ಸಿಕ್ಕಾಬಿಟ್ಟೆ ತರಾಟೆಗೆ ತಗೊಂಡ್ರು. ಅವರಿಗೆ ಗೆಸ್ಟ್ ಹೌಸ್ ಅಲ್ಲಿ ನಾನು ಎಲ್ಲ ಸೌಕರ್ಯವನ್ನು ಕೊಡ್ಲಿಲ್ಲ ಅಂತ ಹೇಳೋ ವಿಷಯಕ್ಕೆ ಅವರಿಗೆ ಸಿಟ್ಟು ಬಂದದ್ದು. ಇಸ್ ಎ ಕರಪ್ಟ್ ಮ್ಯಾನ್. ಆಮೇಲೆ ಸ್ವಾಮಿಗಳಿದ್ರು ಮಾತಾಡುವಾಗ ನನ್ನ ತಾಳ್ಮೆಗೆ ಕಟ್ಟು ಹೊಡೆಯಿತು. ಸರ್, ಇದು ಲಾಸ್ಟ್, ನಾನು ನಿಮ್ಮ ಕೆಲಸ ನಾನು ಇನ್ನು ಮುಂದೆ ಮಾಡೋದಿಲ್ಲ. ನನ್ನ ಬೆಳೆದ ವಾತಾವರಣ, ನನ್ನ ಸಂಸ್ಕಾರಕ್ಕೆ, ನನ್ನ ಧರ್ಮಕ್ಕೆ ಇದು ಒತ್ತು ಬರ್ತಿಲ್ಲ. ನಾನು ಆ ಕೆಲಸವನ್ನು ಕಂಪ್ಲೀಟ್ ಮಾಡಿದೆ, ಮಾಡಿದ ನಂತರ ಬಿಟ್ಟು ಬಿಡುವಾಗ KEB ಚೇರ್ಮನ್ ನನಗೆ ಕರೆದೇ ಹೇಳಿದ್ರು, ನೀನು ಒಳ್ಳೆ ಕೆಲಸ ಮಾಡುವವರು, ನಿನ್ನ ನಂತರ ಸಾಧ್ಯ ಉಂಟು, ಬಿಡಬೇಡ, ಮಾಡು ಅಂತ ಹೇಳಿ ನನಗೆ ಪುನಃ ಪುನಃ ರಿಕ್ವೆಸ್ಟ್ ಮಾಡಿದ್ರು. ಅದನ್ನು ಬಿಡುವ ಯೋಚನೆ ಮಾಡಿದೆ, ಬಿಟ್ಟು ಬೆಂಗಳೂರಲ್ಲಿ ಬಂದು ಒಂದು 6 ಒಂದು ರೆಸ್ಟಿನ ಪೀರಿಯಡ್ ಇಲ್ಲಿತ್ತು. ಆಗ ನಾನು ಯೋಚನೆ ಮಾಡಿದೆ, ಇಲ್ಲಿ ಯಾಕೆ ತೆಂಗಿನೆಣ್ಣೆ ಮಾಡೋದು, ಏನು ಮಾಡೋದು, ಊರಿಗೆ ಬಂದು ಮಾಡುವ,